हेलो फ्रेंड्स, निम्गेलरिगू गार्डनिंग टिप्स एंड ब्लॉग्स चैनल के सुस्वागत। इवत्तिन टॉपिक नानु मनी प्लांट गिडगळ बग्गे केल विषयगळु निम्मोंदिगे शेर माडबेकंत इद्दीनि। नीविल्लि नोडिरबहुदु नन्न मनी प्लांट हेगे हब्कोंडु बिट्टिदे अंत हेळि। ई मरक्के कूड हत्ति बिट्टिदे। ನನ್ನ ಹತ್ರ ಹಲವಾರು ಬಗೆಯ ಮನಿ ಪ್ಲ್ಯಾಂಟ್ಗಳುಂಟು, ಅದರ ವೆರೈಟಿನೂ ನಿಮ್ಮೊಂದಿಗೆ ಈಗ ಶೇರ್ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ಫಸ್ಟ್ ಟಿಪ್ ನಾನು ಹೇಳ್ತೀನಿ, ನಾನು ಹೀಗೆ ಬಿಟ್ಟಿದ್ದೀನಲ್ಲ, ಇಲ್ಲಿ ನಮ್ಮ ಫುಲ್ ಪಾಗರದ ಮೇಲಿದ್ದು ಹಪ್ಕೊಂಡು ಬಿಟ್ಟಿದೆ. ಇದಕ್ಕೊಂದು ರೀಸನ್ ಉಂಟು. ನಾವು ಯಾವತ್ತೂ ನೀರು ಎಲ್ಲಿ ಹಾಕೋದು, ನೀರು ನಾವು ಸೀದಾ ಗಿಡದ ಬುಡಗಳಿಗೆ ಹಾಕ್ತೀವಿ. ಆದರೆ ಇಲ್ಲಿ ನಾನು ಪ್ರತಿಯೊಂದು ಕಡೆಯೂ ನೀರು ಹಾಕ್ತೀನಿ. ಸಂಜೆ ಹೊತ್ತಲ್ಲಿ ಪೈಪಲ್ಲಿ ಹಾಕುವಾಗ ನೋಡಿ, ಈ ರೀತಿ ನಾನು ಪ್ರತಿಯೊಂದು ಕಡೆ ಈ ಪಾಗರದಲ್ಲಿ ಎಲ್ಲೆಲ್ಲಿ ಗಿಡಗಳುಂಟು, ರೂಟ್ ಎಲ್ಲೆಲ್ಲಿ ಹಿಡ್ಕೊಂಡು ಹೋಗಿದೆ, ಹಪ್ಕೊಂಡು ಹೋಗಿದೆ, ಈ ಮರಕ್ಕೂ ನಾನು ನೀರು ಹಾಕ್ತೀನಿ. ಹಾಗಾಗಿ ಇದು ನೋಡಿ ಈ ರೀತಿ ಹಪ್ಕೊಂಡು ಬಿಟ್ಟಿದೆ. ಇಲ್ಲಿ ನೋಡಿರ್ಬೋದು ದೇವರ ಮನೆಯ ಹಿಂದುಗಡೆ ಕೂಡ ನೋಡಿ, ಗೋಡೆಗೇನೂ ಹಪ್ಕೊಂಡು ಬಿಟ್ಟಿದೆ, ಅಲ್ಲೂ ನಾನು ನೀರು ಹಾಕ್ತೀನಿ. ಸೊ ಯಾವತ್ತೂ ನೆನಪಿಡಿ, ನೀವು ಯಾವುದಾದ್ರೂ ಒಂದು ಮಾಸ್ಟಿಕ್ ಇಟ್ಟಿರಲೂಬಹುದು. ಕೆಲವೊಮ್ಮೆ ನಾವು ಮಾಸ್ಟಿಕ್ ಇಟ್ಟೋದಾಗ ಸಪೋರ್ಟರ್ ಆಗಿ ನಾವು ಕೊಡ್ತೀವಿ, ಅಥವಾ ಬೇರೆ ಯಾವುದು ಸಪೋರ್ಟರ್ ನೀವು ಇಟ್ಟರೂ ಆ ಸಪೋರ್ಟರಿಗೂ ಸ್ವಲ್ಪ ನೀರಿನ ಪಸೆ ಇದ್ದರೆ ಆ ಬಳ್ಳಿ ರೂಟ್ ಬೇಗನೆ ಅದಕ್ಕೆ ಹಿಡ್ಕೊಂಡು ಬೇಗನೆ ಗ್ರೋ ಆಗಿ ಬಿಡುತ್ತೆ. ಬ್ಯಾಕ್ ಸೈಡಲ್ಲಿ ನೀವು ನೋಡಿದರೆ ಇದು ಫ್ರಂಟ್ ಪೋರ್ಷನ್, ಇದು ಹೀಗೆ. ಅಂದರೆ ನನ್ನ ಬೇರೆ ಗಿಡಗಳು ಉಂಟು, ಅದರ ಹಿಂದೆಯೇ ಇಲ್ಲಿ ನೋಡಿ ಈ ಥರ ಇದು ಹಪ್ಕೊಂಡು ಬಿಟ್ಟಿದೆ. ನಾನು ಇದರಿಂದ ತುಂಬಾ ಗಿಡಗಳನ್ನು ಮಾಡಿದ್ದೀನಿ. ಅಲ್ಲಿ ನಿಮಗೆ ಒಂದು ಕಾಣ್ತಾ ಇರ್ಬೋದು ಒಂದು ಎಲೆ, ಇದೊಂಥರ ರೂಟ್ ನಾನು ನೋಡಿ ಈ ಎಲೆ. ಇದಕ್ಕೆ ನಾವು ಕಂದೋಡಿ ಗಿಡ ಅಂತ ಹೇಳ್ತೇವೆ. ಅಂತ ಹೇಳಿದರೆ ನೋಡಿ ಈ ಥರ ಲೀಫಿನ ಮಧ್ಯದಲ್ಲಿ ಹೀಗೆ ಅದಕ್ಕೆ ಹೋಲ್ಸ್ ಇರುತ್ತೆ, ಅದೊಂಥರ ಬೇರೆಯೇ ಮನಿ ಪ್ಲ್ಯಾಂಟ್. ನೆಕ್ಸ್ಟ್ ಇಲ್ಲಿ ನೋಡಿ, ಇದೊಂಥರ ಬೇರೆಯೇ. ಇದರಲ್ಲೇ ಸಣ್ಣ ಲೀವ್ಸದ್ದು ಮನಿ ಪ್ಲ್ಯಾಂಟ್ ನನ್ನ ಹತ್ರ ಉಂಟು. ಇದು ಸ್ವಲ್ಪ ದೊಡ್ಡ ದೊಡ್ಡ ಲೀವ್ಸದ್ದು, ಎಷ್ಟು ಚೆನ್ನಾಗಿ ಬುಷಿಯಾಗಿ ಬೆಳೆದಿದೆ. ಇದಕ್ಕೆ ನಾನು ಜಾಸ್ತಿ ಏನು ಹಾಕಲ್ಲ, ನೀರಂತೂ ನಾನು ಡೈಲಿ ಇದಕ್ಕೆ ಕೊಡ್ತೀನಿ. ನೀರು ಬಿಟ್ಟರೆ ನಾನು ತಿಂಗಳಿಗೊಮ್ಮೆ ಎಲ್ಲಿಯಾದರೂ ಫರ್ಟಿಲೈಸರ್ ಕೊಡೋದು, ಅದು ಭಾರಿ ಅಪರೂಪನೇ ತಿಂಗಳಿಗೊಮ್ಮೆ ಕೊಡೋದು. ನೀರು ಮಾತ್ರ ಡೈಲಿ ನಾನು ನೀರು ಕೊಡ್ತೀನಿ. ಅದರಲ್ಲೇ ಇದೊಂಥರ ಸಣ್ಣ ವೆರೈಟಿ, ಇದರಲ್ಲಿ ಸಣ್ಣ ಸಣ್ಣದ ಲೀವ್ಸ್, ಸಣ್ಣ ಲೀವ್ಸ್ ಇಲ್ಲಿ ನೀವು ನೋಡಿರ್ಬೋದು. ಇದು ಇದೇ ಮನಿ ಪ್ಲ್ಯಾಂಟ್ ನೋಡಿ ಹೇಗೆ ಹಪ್ಕೊಂಡು ಬಿಟ್ಟಿದೆ, ಅದನ್ನೇ ನಾನಿಲ್ಲಿ ಪಾಟಲ್ಲಿ ಇಟ್ಟಿದ್ದೆ. ನನಗೆ ತುಂಬ ಖುಷಿಯಾಗುತ್ತೆ ಹೀಗೆ ನೋಡಲಿಕ್ಕೆ ಇಳಿಯುವಾಗ. ಅದರಲ್ಲಿ ನಾನು ಎರಡು ಮೂರು ವೆರೈಟಿಯನ್ನು ಮಿಕ್ಸ್ ಮಾಡಿ ಹಾಕಿದ್ದೆ ನೋಡಿ. ಇದೊಂಥರ ಬೇರೆ ವೆರೈಟಿ, ಇದು ಪ್ಲೇನ್ ಗ್ರೀನ್ ಲೀವ್ಸ್, ಇದು ಗೋಲ್ಡನ್ ಪೋಥೋಸ್, ಇದರಲ್ಲಿ ಗೋಲ್ಡನ್ ಕಲರ್ ಕೂಡ ಬರುತ್ತೆ. ಈ ಕಡೆ ಬರುವಾಗ ಅಲ್ಲಿಂದ ಸ್ವಲ್ಪ ಈ ಕಡೆ ಬರುವಾಗ ನೋಡಿ ಇನ್ನೊಂದು ನಂದು ಮನಿ ಪ್ಲ್ಯಾಂಟ್. ಇದು ನನಗೆ ಎಲ್ಲಿಯೂ ಸಿಗಲಿಲ್ಲ, ತುಂಬ ರೇರಾಗಿ ಸಿಕ್ಕ ಗಿಡ ನನಗಿದು ನೋಡಿ. ಇಲ್ಲಿ ಇದು ಬೇರೆಯೇ ವೆರೈಟಿ, ಇದೊಂಥರ ಮನಿ ಪ್ಲ್ಯಾಂಟ್ ನೀವು ನೋಡಿರ್ಬೋದು. ನೀವು ನೋಡ್ಬೋದು ಎಷ್ಟು ಸುಂದರವಾಗಿ ಇದರ ಲೀವ್ಸ್ ಇವೆ ಅಂತ ಹೇಳಿ. ಇದು ದೊಡ್ಡದಾಗಿ ಬೆಳೀತಾನೆ ಉಂಟು. ಇದು ಮನಿ ಪ್ಲ್ಯಾಂಟಲ್ಲಿ ಇನ್ನೊಂದು ವೆರೈಟಿ, ಫಿಲೋಡೆಂಡ್ರನ್ ಹಾಗೇನೇ ಉಂಟು, ಆದರೆ ಇದು ಫಿಲೋಡೆಂಡ್ರನ್ ಅಲ್ಲ, ಮನಿ ಪ್ಲ್ಯಾಂಟೇ. ಫುಲ್ ಯೆಲ್ಲೋಯಿಶ್ ಅಥವಾ ಪ್ಲೇನ್ ಗ್ರೀನ್ ಇದರದ್ದು ಲೀವ್ಸ್, ಇದೊಂಥರ ಬೇರೆಯೇ ಮನಿ ಪ್ಲ್ಯಾಂಟ್. ಇದರದ್ದು ಲೀವ್ಸ್ ತುಂಬಾ ದೊಡ್ಡದು. ನಾನು ಹೇಳಿದ್ನಲ್ಲ, ನಾನು ಹೆಚ್ಚಾಗಿ ಏನೂ ಹಾಕೋದಿಲ್ಲ, ನಾನು ಹಾಕೋದು ಕೇವಲ ಡೈಲಿ, ನಾನು ನೀರೊಂದು ಹಾಕದೇ ಇರೋದಿಲ್ಲ. ಖಂಡಿತವಾಗಿ ನಾನು ಡೈಲಿ ನೀರು ಹಾಕ್ತೀನಿ, ಅದರ ನಂತರ ತಿಂಗಳಿಗೊಮ್ಮೆ ಅಥವಾ ಒಂದೂವರೆ ತಿಂಗಳಿಗೊಮ್ಮೆ ಫರ್ಟಿಲೈಸರ್. ಆದರೆ ನಾನು ಪಾಟಿಂಗ್ ಮಾಡುವಾಗ ನನ್ನದು ಪಾಟಿಂಗ್ ಮಿಕ್ಸ್ ತುಂಬ ಚೆನ್ನಾಗಿ ಇರುತ್ತೆ, ನಾನು ಗೊಬ್ಬರ ಎಲ್ಲ ತುಂಬಾ ಹಾಕ್ಕೊಳ್ತೀನಿ ನೋಡಿ. ನಿಮಗೆ ತೋರಿಸಿದ್ನಲ್ಲ ಸಣ್ಣ ಲೀಫದ್ದು ಗಿಡ ನೋಡಿ ಹೇಗಿದ್ದ ಬಳ್ಳಿ ಹಾಕ್ಕೊಂಡು ಬಿಟ್ಟಿದೆ, ಹೀಗೆ ಇಲ್ಲಿ ತನಕ ಇದು ರೀಚ್ ಆಗಿದೆ. ಓಕೆ, ಅಲ್ಲಿಯೇ ಇನ್ನೊಂದು ಮನಿ ಪ್ಲ್ಯಾಂಟಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಸಣ್ಣ ಪಾಟಲ್ಲಿ ಮನಿ ಪ್ಲ್ಯಾಂಟ್. ಒಂದು ಸಣ್ಣ ಸಣ್ಣ ಪಾಟಲ್ಲಿ ನೀವು ಹಾಕಿಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ನನ್ನ ಮಕ್ಕಳ ಕ್ರಿಯೇಟಿವಿಟಿ, ಇಲ್ಲಿಯೂ ನಾನು ಹೀಗೆ ಹಾಕ್ಕೊಂಡಿದ್ದೀನಿ, ತುಂಬ ಖುಷಿಯಾಗುತ್ತೆ ಅದನ್ನು ನೋಡೋಕ್ಕೆ. ಇಲ್ಲಿ ಕೂಡ ಉಂಟು, ಎಲ್ಲ ಕಡೆ ಮನಿ ಪ್ಲ್ಯಾಂಟ್ಗಳನ್ನು ಹಾಕಿಟ್ಟಿದ್ದೀನಿ.
ಇಲ್ಲಿ ನಿಮಗೆ ಕಾಣ್ತಾ ಇದೆಯಾ, ಇದೊಂದು ಇನ್ನೊಂದು ಥರ ಮನಿ ಪ್ಲ್ಯಾಂಟ್. ಇದರದ್ದು ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬೇರೆಯೇ ವೆರೈಟಿ. ಅದೇ ನಿಮಗೆ ಹೇಳಿದ್ನಲ್ಲ, ಮಾಸ್ಟಿಕ್ಕಿಗೆ ನಾವು ಹೀಗೆ ಸಪೋರ್ಟರ್ ಆಗಿ ಇದಕ್ಕೆ ನೀರನ್ನು ಹೀಗೆ ಕೊಟ್ಟರೆ, ಈ ಮಾಸ್ಟಿಕ್ಕಿಗೂ ನಾವು ನೀರು ಕೊಟ್ಟರೆ ನೋಡಿ ಈ ಥರ ಇದು ಹಪ್ಕೊಂಡು ಬಿಡುತ್ತೆ. ತುಂಬ ಫಾಸ್ಟ್ ಇದು ಗ್ರೋ ಆಯಿತು. ಯೂಶ್ವಲಿ ನನ್ನ ಗಿಡಗಳಷ್ಟು ಫಾಸ್ಟಾಗಿ ಗ್ರೋ ಆಗೋದಿಲ್ಲ. ಆ ಒಂದು ನಾನು ಟಿಪ್ಪನ್ನು ಯೂಸ್ ಮಾಡಿದ ನಂತರ, ಪ್ರತಿಯೊಂದು ಬೇರಿಗೂ ನಾನು ನೀರು ಹಾಕೋಕ್ಕೆ ಶುರು ಮಾಡಿದ ನಂತರ ಇದು ಮನಿ ಪ್ಲ್ಯಾಂಟ್ ಕೂಡ ಬೇಗನೆ ಗ್ರೋ ಆಗಕ್ಕೆ ಶುರು ಆಯಿತು. ಇಲ್ಲಿಯೂ ಸಣ್ಣ ಸಣ್ಣ ಕಟ್ಟಿಂಗ್ಗಳನ್ನು ಹಾಕ್ಕೊಂಡಿದ್ದೆ ನೋಡಿ, ಇಲ್ಲಿ ಎಷ್ಟು ಬೇಗನೆ ಗ್ರೋ ಆಗ್ತಾ ಇದೆ ಅಂತೇಳಿ. ಒಂದೂವರೆ ತಿಂಗಳು ಮಾತ್ರ ಹಿಡೀತು ನನಗೆ ಇದು ಗ್ರೋ ಆಗೋಕ್ಕೆ. 1.5 ಮಂತ್ ಮೊದಲು ನಾನು ಇದು ಹಾಕಿದ್ದೆ ನೋಡಿ, ಹೀಗೆ ಬುಷಿ ಆಗಿ ಬರೋಕ್ಕೆ ಶುರು ಆಯಿತು. ಒಂದು ಟಿಪ್, ನಾನು ಗ್ರೋ ಮಾಡುವ ಒಂದು ಟಿಪ್ಪನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡಬೇಕು ಅಂತ ಅನಿಸ್ತಾ ಇದೆ ನನಗೆ. ಯಾಕಂತ ಹೇಳಿದರೆ, ನಾವು ಯಾವತ್ತೂ ಮನಿ ಪ್ಲ್ಯಾಂಟದ್ದು ಕಟ್ಟಿಂಗನ್ನು ಡೈರೆಕ್ಟಾಗಿ ಮಣ್ಣಲ್ಲಿ ಹಾಕೋ ಬದಲು ನಾವು ಈ ಥರ ಪಾಟ್ಗಳಲ್ಲಿ ಅದನ್ನು ಹಾಕಿಬಿಟ್ರೆ ಇದು ಚೆನ್ನಾಗಿ ಬೇಗ ಇದಕ್ಕೆ ರೂಟ್ ಬರುತ್ತೆ. ರೂಟ್ ಬಂದ ನಂತರ ನಾವು ನೋಡಿ ಈ ಥರ ಸಣ್ಣ ಸಣ್ಣ ಕಂಟೈನರ್ಗಳಲ್ಲಿ ಇವುಗಳನ್ನು ಹಾಕ್ಕೊಳ್ಬೋದು. ಆಗ ಅದು ಇನ್ನೂ ಚೆನ್ನಾಗಿ ಫಾಸ್ಟಾಗಿ ಗ್ರೋ ಆಗುತ್ತೆ. ನೋಡಿ, ಸಣ್ಣ ಕಟ್ಟಿಂಗನ್ನು ನೀವು ಹೀಗೆ ನೀರಲ್ಲಿ ಹಾಕಿಬಿಟ್ರೆ ನೋಡಿ ಈ ಥರ ಬೇರು ಬರುತ್ತೆ. ಬೇರು ಬಂದ ನಂತರ ನಿಮಗೆ ತುಂಬಾ ಈಸಿ ಆಗುತ್ತೆ ಇದು ಗ್ರೋ ಆಗಲಿಕ್ಕೂ. 2-3 ಕಟ್ಟಿಂಗನ್ನು ಒಟ್ಟಿಗೆ ನೀವು ಇಟ್ಟುಬಿಟ್ರೆ ಬುಷಿಯಾಗಿ ಬೆಳೆಯುತ್ತೆ. ಇಲ್ಲಿ ನೀವು ನೋಡಿ, ಒಂದೊಂದೇ ಕಟ್ಟಿಂಗನ್ನು ನೀವು ಹಾಕಿಬಿಟ್ರೆ ಇಷ್ಟು ಆದರೂ ಹಾಕಿದರೂ ಹೀಗೆ ಗ್ರೋ ಆಗುತ್ತೆ ಚೆನ್ನಾಗಿ. ಇಲ್ಲಿಯೂ ನಾನು ಕಟ್ಟಿಂಗನ್ನು ಹಾಕಿದ್ದೀನಿ ನೀರಲ್ಲಿ, ಯಾಕಂದರೆ ಬೇರೆ ಪಾಟ್ಗಳಿಗೆ ನನಗೆ ಹಾಕುವಾಗ ಅದು ತುಂಬಾ ಈಸಿ ಆಗುತ್ತೆ. ಡೈರೆಕ್ಟ್ ಕಟ್ಟಿಂಗ್ ಹಾಕುವ ಬದಲು ನೀವು ಹೀಗೆ ನೀರಲ್ಲಿ ಮೊದಲು ಹಾಕಿಟ್ಟು ಗ್ರೋ ಆಗಿ ಅದಕ್ಕೆ ರೂಟ್ ಬಂದ ನಂತರ ನೀವು ನೆಲದಲ್ಲಿ ಹಾಕಿದರೆ ತುಂಬ ಬೇಗನೆ ಬುಷಿಯಾಗಿ ಅದು ಬೆಳೆಯುತ್ತೆ. ಇದು ನಂದು ಓಲ್ಡ್ ಮನಿ ಪ್ಲ್ಯಾಂಟ್, 10 ವರ್ಷದಿಂದ ಇದೆ ನನ್ನೊಂದಿಗೆ. ಇದರಿಂದಲೇ ನಾನು ಸುಮಾರು ಮನಿ ಪ್ಲ್ಯಾಂಟ್ಗಳನ್ನು ಮಾಡಿದ್ದೀನಿ, ತುಂಬ ಜನರಿಗೆ ನಾನು ಕೊಟ್ಟಿದ್ದೀನಿ. ಇದೊಂಥರ ಬೇರೆ, ಇದಕ್ಕೆ ಈ ಬಳ್ಳಿ ಈಗ ಮಿಕ್ಸ್ ಆಗಿಬಿಟ್ಟಿದೆ. ಇದು ಖಾಲಿ ಪ್ಲೇನ್ ಗ್ರೀನಿಶ್, ಇವತ್ತು ನಾನು ಸ್ಪ್ರಿಂಕಲ್ ಮಾಡಲಿಲ್ಲ. ಇಲ್ಲದಿದ್ದರೆ ಇದ್ದದ್ದು ಲೀಫ್ ನೀವು ಇಲ್ಲಿ ನೋಡ್ಬೋದು. ಸೊ ಈ ಥರ ನೀವು ಮನೆಯಲ್ಲಿ ಮನಿ ಪ್ಲ್ಯಾಂಟ್ಗಳನ್ನು ಪ್ರತಿಯೊಂದು ಕಡೆಯೂ ಬೆಳೆಸ್ಬೋದು. ಒಂಥರ ಹೇಳ್ತಾರೆ ಮನಿ ಪ್ಲ್ಯಾಂಟ್ ಇದ್ದರೆ ಮನೆಗೆ ತುಂಬಾ ಲಕ್ಕಿ ಅಂತ ಹೇಳಿ, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಇಲ್ಲಿ ನೋಡಿ, ಕೆಲವರ ಮನೆಯಲ್ಲಿ ಮನಿ ಪ್ಲ್ಯಾಂಟ್ಗಳು ಬದುಕೋದಿಲ್ಲ ಅಂತ ಹೇಳ್ತಾರೆ. ಅದೇನೋ ನನಗೆ, ಏನೂ ಇದರ ಬಗ್ಗೆ ನನಗೆ ಹೆಚ್ಚಾಗಿ ಗೊತ್ತಿಲ್ಲ. ನಾನು ನೆಟ್ಟು ತುಂಬಾ ವರ್ಷ ಆಯಿತು, ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇವೆ. ಪುನೊಮ್ಮೆ ರಿಕಾಲ್ ಮಾಡ್ತೀನಿ, ನೀರು ಡೈಲಿ ಹಾಕಿ, ಸ್ವಲ್ಪ ಆದರೂ ನೀರು ಹಾಕಿ. ನೀರಲ್ಲಿ ನೀವು ಕಟ್ಟಿಂಗ್ ಹಾಕಿಟ್ಟು ಬೇರು ಬಂದ ನಂತರ ಇದನ್ನು ಬೆಳೆಸಿದರೆ ತುಂಬಾ ಬೇಗ ಆಗಿ ಫಾಸ್ಟಾಗಿಯೂ ಗ್ರೋ ಆಗುತ್ತೆ, ಮತ್ತು ಬುಷಿಯಾಗಿ ಕೂಡ ಆಗುತ್ತೆ. ಫರ್ಟಿಲೈಸರ್ ಏನು ನಿಮಗೆ ಇಷ್ಟ ಇದ್ದರೆ ಮಂತ್ಲಿಗೊಮ್ಮೆ ನೀವು ಕೊಡ್ಬೋದು, ಇಲ್ಲದಿದ್ದರೆ ನೀವು ಅಪರೂಪನೂ ಕೊಟ್ಟರು ನಡೆಯುತ್ತೆ. ಆದರೆ ಪಾಟಿಂಗ್ ಮಿಕ್ಸ್ ಮಾಡುವಾಗ ತುಂಬ ಚೆನ್ನಾದಾದ ಪಾಟಿಂಗ್ ಮಿಕ್ಸ್ ಮಾಡಿ ಮನಿ ಪ್ಲ್ಯಾಂಟನ್ನು ಬೆಳೆಸಿ. ಮನಸ್ಸಿಗೆ ಇದು ತುಂಬಾ ಸಂತೋಷವನ್ನು ನೀಡುತ್ತೆ. ಗಿಡಗಳು ಬೆಳೆಯುವಾಗ ಸಿಗುವ ಸಮಾಧಾನ, ಖುಷಿ ಬೇರೆ ಯಾವುದರಲ್ಲಿಲ್ಲ. ಸ್ಪೆಷಲಿ ಈ ಟೈಮಲ್ಲಿ ಅಂತೂ ಗಿಡಗಳೇ ನಮ್ಮ ಸಂಗಾತಿ ಅಂತ ಅನಿಸ್ಬೋದು. ಅನಿಸೋದಲ್ಲ, ನನಗೂ ಅದು ಅನಿಸ್ತಾ ಇದೆ. ನನ್ನ ಇದು ಎಕ್ಸ್ಪೀರಿಯೆನ್ಸ್ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್. ನಿಮಗೆ ನಮ್ಮ ಪುಟ್ಟದಾದ ಈ ಚಾನೆಲ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್ ಬಾಯ್. ಸಿ ಯು ಸೂನ್.